ನಮಸ್ತೆ, ನಾವು ನಿಮ್ಮ ನೆಚ್ಚಿನ ಕಾಫ್ ಎಕ್ಸ್ಪರ್ಟ್ ಡಾಕ್ಟರ್ ಗಣೇಶ್ ಪ್ರತಾಪ್. ಇಂದಿನ ಸಂಚಿಕೆಯಲ್ಲಿ ನಾವು ಬ್ರಾಂಕಿಯಲ್ ಅಸ್ತಮಾ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಅಸ್ತಮಾ ನಮ್ಮ ಜನರಲ್ಲಿರುವಂತಹ ಒಂದು ಸ್ಟಿಗ್ಮಾ. ಇವನಿಗೆ ಅಸ್ತಮಾ ಇದೆ ಅಂತೆ, ಅವನಿಗೆ ವೀಸಿಂಗ್ ಪ್ರಾಬ್ಲಮ್ ಇದೆ ಅಂತೆ, ಇದು ಹೋಗೋದೇ ಇಲ್ಲ ಅಂತೆ, ಜೀವನ ಪರ್ಯಂತ ಇನ್ನೇಲರ್ ಪಂಪ್ಗಳ ಮೇಲೆ ಡಿಪೆಂಡಬಲ್ ಆಗಿರಬೇಕು ಅಂತೆ, ಎಷ್ಟೊಂದು ಈ ತರ ವದಂತಿಗಳನ್ನ ನೀವು ಕೇಳಿರ್ತೀರ. ಆದ್ರೆ ನಾನು ಕಾಫ್ ಎಕ್ಸ್ಪರ್ಟ್, ಪಲ್ಮನಾಲಜಿಸ್ಟ್ ಆಗಿ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ಮ ಮುಂದೆ 5 ಎಪಿಸೋಡ್ ಮುಖಾಂತರ ತಂದಿಡ್ತಾ ಇದ್ದೇನೆ. ಸೊ ಅಸ್ತಮಾ ಅಂದ್ರೆ ಏನು? ವೀಸಿಂಗೂ ಅಸ್ತಮಾಗೂ ಡಿಫ್ರೆನ್ಸ್ ಇದೆನಾ? ಇದೊಂದು ಗುಣ ಮಾಡಲಿಕ್ಕಾಗದೇ ಇರುವಂತಹ ಕಾಯಿಲೆನಾ? ಇದ್ರ ಬಗ್ಗೆ ನಾವು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮತ್ತು ಯಾರಾದ್ರೂ ನಿಮ್ಮ ಸುತ್ತಮುತ್ತ ಇದ್ದವರಿಗೆ ಇದರ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಈ ಒಂದು ಯೂಟ್ಯೂಬ್ ವಾಹಿನಿ ಮುಖಾಂತರ ನಾವು ನಾಲೆಜ್ ನ ಹಂಚಿಕೊಳ್ಳೋಣ. ಸೊ ಅಸ್ತಮಾ ಅನ್ನೋದು ಕೈಂಡ್ ಆಫ್ ಇದೊಂದು ಅಲರ್ಜಿ. ಅಲರ್ಜಿ ಅಂದ್ರೆ ಏನು? ಅಲರ್ಜಿ ಅಂತಂದ್ರೆ ನಿಮಗಾಗದೇ ಇರುವ ಯಾವುದೋ ಒಂದು ಪದಾರ್ಥ ನಿಮ್ ಬಾಡಿ ಹತ್ರ ಬಂದಾಗ ನಿಮ್ಮ ಬಾಡಿ ಅದನ್ನ ಲೈಕ್ ಮಾಡೋದಿಲ್ಲ, ಅದನ್ನ ತೆಗೆದಾಕ ಟ್ರೈ ಮಾಡುತ್ತೆ. ಹೇಗೆ ತೆಗೆದಾಕತ್ತೆ? ಕೆಮ್ಮೋದ್ರಿಂದ ತೆಗೆದಾಕ್ಬೋದು, ವೀಸಿಂಗ್ ಶಿಳ್ಳೆ ಹೊಡೆಯೋದ್ರಿಂದ ತೆಗೆದಾಕ್ಬೋದು, ಸ್ನೀಸಿಂಗ್ ಅಕ್ಷಿ ಸೀನು ಅಂತ ಏನ್ ಕರಿತೀರ ಅದರಿಂದ ತೆಗೆದಾಕ್ಬೋದು, ಅಥವಾ ಇಚ್ಚಿಂಗ್ ಇಂದ ತೆಗೆದಾಕ್ಬೋದು. ಇವೆಲ್ಲ ಅಲರ್ಜಿಯ ಒಂದು ಪ್ರತಿರೂಪಗಳು. ಇದೇ ರೀತಿ ಅಸ್ತಮಾ ಒಂದು ಅಲರ್ಜಿಯ ವಿಂಗಡಣೆ. ನಿಮ್ಮ ಲಂಗ್ಸಿಗೆ ಆಗುವಂತಹ ಅಲರ್ಜಿನೇ ನಾವು ಅಸ್ತಮಾ ಅಂತ ಕರಿತೀವಿ. ಸೊ ಅಸ್ತಮಾ ಲಂಗ್ಸಿಗೆ ಆಗುವಂತಹ ಒಂದು ಹೈಪರ್ ರೆಸ್ಪಾನ್ಸಿವ್ ಕಾಯಿಲೆ. ಇದು ಬೇಸಿಕಲಿ ಅಲರ್ಜಿಯಿಂದ. ಸೊ ಅಲರ್ಜಿನ ಹೇಳಿದ ಒಂದು ನಿಖರವಾಗಿ ನಾವು ನೋಡಿದಾಗ ಈ ಟ್ರಿಗರ್ಸ್ ಇರುತ್ತೆ. ಯಾವುದೋ ಒಂದು ಪದಾರ್ಥ ನಿಮ್ ಬಾಡಿಗೆ ಏನ್ ಬಂದು ಎಫೆಕ್ಟ್ ಮಾಡ್ತಿರುತ್ತಲ್ಲ, ಅದಕ್ಕೆ ಟ್ರಿಗರ್ಸ್ ಅಂತ ಕರಿತೀವಿ. ಇದರಲ್ಲಿ 4 ಕ್ಲಾಸಿಫಿಕೇಶನ್ ಇದೆ. ಮೊದಲನೇ ಕ್ಲಾಸಿಫಿಕೇಶನ್ ಬಂದ್ಬಿಟ್ಟು ಫುಡ್ ಟ್ರಿಗರ್ಸ್ ಅಥವಾ ಸಮ್ ಕೋಲ್ಡ್ ಟ್ರಿಗರ್ಸ್ ಅಂತ ಹೇಳ್ಬೋದು. ಕೆಲವು ಜನಕ್ಕೆ ಮೊಸರು, ಮಜ್ಜಿಗೆ, ಸೌತೆಕಾಯಿ, ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, ಕಲ್ಲಂಗಡಿ ಹಣ್ಣು, ಎಳ್ನೀರು, ಐಸ್ ಕ್ರೀಮ್, ಕೋಲ್ಡ್ ಡ್ರಿಂಕ್ಸ್ ಈ ತರ ಪದಾರ್ಥಗಳನ್ನು ತಿನ್ನೋದ್ರಿಂದ ವೀಸಿಂಗ್ ಸಮಸ್ಯೆ ತುಂಬಾ ಜಾಸ್ತಿ ಆಗುತ್ತೆ. ನಾನು ಈ ಪದಾರ್ಥಗಳು ತಿನ್ನೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಅಥವಾ ನ್ಯೂಟ್ರಿಷನ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಯಾರಿಗೆ ಅಲರ್ಜಿ ಇದೆ, ಯಾರಿಗೆ ವೀಸಿಂಗ್ ಸಮಸ್ಯೆ ಇದೆ ಅಂತವರು ಈ ತರ ಪದಾರ್ಥಗಳನ್ನು ತಿಂದಾಗ ಅಥವಾ ಈ ಪದಾರ್ಥಗಳನ್ನೇ ತಿಂದಾಗ ವೀಸಿಂಗ್ ಸಮಸ್ಯೆ ಆಗಲಿ, ಅಸ್ತಮಾ ಸಮಸ್ಯೆ ಆಗಲಿ, ಕೆಮ್ಮಿನ ಸಮಸ್ಯೆ ಆಗಲಿ ಜಾಸ್ತಿ ಆಗುತ್ತೆ. ಅದಕ್ಕೆ ಅವರಿಗೆ ಈ ಟ್ರಿಗರ್ಸ್ ನ ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಡಸ್ಟ್ ಪಾರ್ಟಿಕಲ್ಸ್. ಡಸ್ಟ್ ಒಂದು ದೊಡ್ಡ ಕ್ಲಾಸಿಫಿಕೇಶನ್. ನಿಮಗೆ ಕಾಕ್ರೋಚ್ ಡಸ್ಟ್ ಇರ್ಬೋದು, ಸ್ಪೈಡರ್ ಡಸ್ಟ್ ಇರ್ಬೋದು, ಪಿಜನ್ ಡಸ್ಟ್ ಇರ್ಬೋದು, ಬ್ಲಾಂಕೆಟ್, ಪಿಲ್ಲೋ ಕವರ್ಸ್ ಅಲ್ಲಿ ಡಸ್ಟ್ ಮೈಟ್ಸ್ ಅಂತ ಆರ್ಗ್ಯಾನಿಸಮ್ ಇರ್ಬೋದು, ಅಗರಬತ್ತಿ, ಕಾಯಿಲ್, ಪರ್ಫ್ಯೂಮ್ಸ್, ಎಸಿ ಇವೆಲ್ಲವೂ ಒಂದಿಲ್ಲ ಒಂಥರ ಟ್ರಿಗರ್ಸ್. ಇನ್ನೊಂದು ಹ್ಯಾಬಿಟ್ಸ್, ಸ್ಮೋಕಿಂಗ್, ಸಿಗರೇಟ್ಸ್, ಬೀಡೀಸ್, ಹುಕ್ಕಾಸ್, ಅಥವಾ ಆ ಪೊಲ್ಯೂಷನ್ ಏನು ನೀವು ಎಕ್ಸ್ಪೋಜರ್ ಆಗ್ತೀರಾ, ಗಂಟೆಗಟ್ಟಲೆ ನೀವು ಟ್ರಾಫಿಕ್ ಸಿಗ್ನಲ್ ಅಲ್ಲಿ ನಿಂತ್ಕೋತೀರಾ, ಆ ಪೊಲ್ಯೂಷನ್ ನಿಂದ ಕೂಡ ನಿಮಗೆ ಈ ಅಸ್ತಮಾ ಜಾಸ್ತಿ ಆಗುತ್ತೆ. 3ನೇ ಕ್ಲಾಸಿಫಿಕೇಶನ್ ಬಂದ್ಬಿಟ್ಟು ಪೋಲನ್ಸ್. ಪ್ರತಿಯೊಂದು ಗಿಡ ಮರಗಳು ಒಂದು ಫ್ಲವರ್ ಇಂದ ಬ್ರೀಡ್ ಆಗ್ತವೆ. ಆ ಫ್ಲವರ್ ನ ಒಂದು ಪಾರ್ಟಿಕಲ್ ಪೋಲನ್ ಅಂತ ಹೇಳ್ತೀವಿ. ಇದು ಮೈಕ್ರೋಸ್ಕೋಪಿಕ್ ಪಾರ್ಟಿಕಲ್ ಇರುತ್ತೆ. ಇದು ಮಿಲಿಯನ್ಸ್ ಟುಗೆದರ್ ಪೋಲನ್ಸ್ ನ ಪ್ರತಿಯೊಂದು ಗಿಡಗಳು ಹೊರಗಡೆ ಕಮ್ಯುನಿಟಿಗೆ ಬಿಡುತ್ತೆ. ಈ ಪೋಲನ್ ನಾವು ಇನ್ಹೇಲ್ ಮಾಡಿದಾಗ ನಮಗೆ ವೀಸಿಂಗ್ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಒಂದೊಂದು ವಾತಾವರಣಕ್ಕೆ ಒಂದೊಂದು ಗಿಡಗಳು ಹೂ ಬಿಡುತ್ತೆ. ಅದೇ ರೀತಿ ಕೆಲವು ಜನಕ್ಕೆ ಸೀಸನ್ ವೈಸ್ ಒಂದು ವಾತಾವರಣ ಬದಲಾದಾಗ ಅವರಿಗೆ ವೀಸಿಂಗ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಅಂತವರು ಪೋಲನ್ ಅಲರ್ಜಿಯಿಂದ ಬಳಲ್ತಾ ಇರ್ತಾರೆ. ಇನ್ ಕೆಲವು ಜನ ಇನ್ಫೆಕ್ಷನ್ ಟ್ರಿಗರ್ ಆಗುತ್ತೆ. ವೈರಲ್ ಇನ್ಫೆಕ್ಷನ್. ಪ್ರತಿ ವರ್ಷ ಇದೇ ಟೈಮಿಗೆ ವಿಂಟರ್ ಸೀಸನ್ ಆಗಿರ್ಬೋದು, ಸಮ್ಮರ್ ಸೀಸನ್ ಒಂದು ವೈರಲ್ ಅಟ್ಯಾಕ್ ಆಗುತ್ತೆ. ಅದು ವೈರಸ್ ಏನ್ ಮಾಡುತ್ತೆ, ನಮ್ದು ಟ್ರೇಕಿಯೋ ಬ್ರಾಂಕಿಯಲ್ ಟ್ರೀಲಿ ಡ್ಯಾಮೇಜ್ ಮಾಡ್ಬಿಟ್ಟು ವೈರಸ್ 1-2 ದಿವಸಕ್ಕೆ ನಿಮಗೆ ಕೆಮ್ಮು, ನೆಗಡಿ, ಶೀತ, ಜ್ವರ ಬಂದಿರುತ್ತೆ. 1-2 ದಿವಸಕ್ಕೆ ಏನೋ ಮಾತ್ರೆ ತಗೋತೀರಾ, ಸರಿ ಹೋಗ್ಬಿಡುತ್ತೆ. ಆದ್ರೆ ತದನಂತರ 15 ದಿವಸಗಳ ಕಾಲ ನಿಮಗೆ ವೀಸಿಂಗ್ ಪ್ರಾಬ್ಲಮ್ ಕಂಟಿನ್ಯೂಸ್ ಆಗ್ಬಿಡುತ್ತೆ. ಅದು ಹಂಗೆ ನೀವು ಟ್ರೀಟ್ ಮಾಡಿಲ್ಲ ಅಂತಂದ್ರೆ ಹಂಗೆ ವರ್ಷಾನುಗಟ್ಲೆ ಕೆಮ್ತಾನೆ ಇರ್ತೀರ. ಇದು ವೈರಲ್ ಟ್ರಿಗರ್ ಇಂಡ್ಯೂಸ್ಡ್ ಅಸ್ತಮಾ. ಇನ್ನು ಕೆಲವರಿಗೆ ಎಕ್ಸಸೈಸ್ ಇಂಡ್ಯೂಸ್ಡ್ ಅಸ್ತಮಾ ಅಂತ ಹೇಳ್ತೀವಿ. ಕೆಲವರು ವಿಗರಸ್ ಆಗಿ ಎಕ್ಸರ್ಸೈಸ್ ಮಾಡ್ತಾರೆ, ಜಿಮ್ಗೆ ಹೋಗ್ತಾರೆ, ಅಲ್ಲಿ ವಿಗರಸ್ ಆಗಿ ಎಕ್ಸರ್ಸೈಸ್ ಮಾಡ್ತಾರೆ, ವೀಸಿಂಗ್ ಸ್ಟಾರ್ಟ್ ಆಗುತ್ತೆ. ಸ್ವಿಮ್ಮಿಂಗ್ ಹೋಗ್ತಾರೆ, ವಿಗರಸ್ ಆಗಿ ಎಕ್ಸರ್ಸೈಸ್ ಮಾಡ್ತಾರೆ, ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಮತ್ತೆ ಕೆಲವರು ಆಟ ಆಡೋ ಕ್ರಿಕೆಟ್, ಫುಟ್ಬಾಲ್ ಓಡಾಡ್ತಾ ಇರ್ತಾರೆ, ಅವಾಗ ದಮ್ಮು ಜಾಸ್ತಿ ಆಗುತ್ತೆ, ಎಕ್ಸಸೈಸ್ ಇಂಡ್ಯೂಸ್ಡ್ ಅಸ್ತಮಾ. ಇನ್ ಕೆಲವರಿಗೆ ಡ್ರಗ್ ಇಂಡ್ಯೂಸ್ಡ್ ಅಸ್ತಮಾ, ಆಸ್ಪರಿನ್ಗಳಂತಹ ಮಾತ್ರೆ ತಗೊಂಡಾಗ ಬ್ರಾಂಕೋಸ್ಪಾಸಮ್ ಆಗ್ಬಿಟ್ಟು ಅವ್ರಿಗೂ ಕೂಡ ವೀಸಿಂಗ್ ಸಮಸ್ಯೆ ಆಗುತ್ತೆ. ಈ ತರ ಅಸ್ತಮಾಗೆ ಹಲವು ಕಾರಣಗಳಿದ್ದಾವೆ. ಆ ಕಾರಣಗಳನ್ನು ಕರೆಕ್ಟ್ ಆಗಿ ಕಂಡು ಹಿಡಿದಾಗ, ಆಗುವಂತ ಟ್ರಿಗರ್ ಇಂದ ನೀವು ದೂರ ಇದ್ದಾಗ ನಿಮ್ಮಲ್ಲಿ ಆಗುವ ಏರ್ವೇ ಡ್ಯಾಮೇಜ್ ನ ನಾವು ತಡೆಗಟ್ಟಬಹುದು. ಇವೆಲ್ಲ ಕಾರಣ. ನೆಕ್ಸ್ಟ್, ಈ ಅಸ್ತಮಾದಿಂದ ಏನ್ ಡ್ಯಾಮೇಜ್ ಆಗುತ್ತೆ ನಿಮ್ಮ ಏರ್ವೇಸ್ ಅಲ್ಲಿ, ಇದನ್ನ ನಾವು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಡೀಟೇಲ್ ಆಗಿ ನೋಡೋಣ. ಅಸ್ತಮಾ, ವೀಸಿಂಗ್ ಅಥವಾ ಯಾವುದೇ ರೀತಿಯ ಕೆಮ್ಮಿನ ಸಮಸ್ಯೆಗಳು ನಿಮಗೆ ಅಥವಾ ನಿಮ್ಮೊಡನೆ ಇರುವಂತಹ ಫ್ಯಾಮಿಲಿ ಮೆಂಬರ್ಸ್ಗೆ ಅಥವಾ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಈ ಸಮಸ್ಯೆ ಇದ್ದಲ್ಲಿ ನೀವು ನನಗೆ ಕ್ವಶನ್ ಕೇಳ್ಬೋದು. ಈ ಯೂಟ್ಯೂಬ್ ವಾಹಿನಿಯ ಮುಖಾಂತರ ಕಮೆಂಟ್ಸ್ ಅಲ್ಲಿ ಹಾಕಿದ್ರೆ ನಾನು ಆ ನಿಮ್ಮ ಸಮಸ್ಯೆಗಳಿಗೆ ಅತಿ ಶೀಘ್ರದಲ್ಲೇ ಒಂದು ರಿಪ್ಲೈಯನ್ನ ಕೊಡಲು ಇಷ್ಟಪಡ್ತೀನಿ. ಥ್ಯಾಂಕ್ ಯು. ಎಕ್ಸ್ಪರ್ಟ್ಸ್ ಆರ್ ಹಿಯರ್. ಮನೆಯಲ್ಲಿ ಎಲ್ಲರಿಗೂ ಕೆಮ್ಮಿನ ಕಾಟ, ನಿದ್ರೆ ಬರದೆ ಜೀವನವಾಗಿದೆ, ಗೋಜಲು ಗೂಟ, ಅಪ್ಪನ ಕೆಮ್ಮು ಅಮ್ಮನ ಕೆಮ್ಮು ನಿಲ್ಲದ ಸದ್ದು, ಅಜ್ಜಿ ಅಜ್ಜನಿಗೂ ಬೇಕಾಗಿದೆ ಸರಿಯಾದ ಮದ್ದು, ಅಂಕಲ್ ಆಂಟಿ ಅಣ್ಣ ತಂಗಿ ಎಲ್ಲರೂ ಸುಸ್ತಾಗಿದ್ದಾರೆ, ಗಂಟಲು ನೋವಿನಿಂದ ಎಲ್ಲರೂ ಕಂಗಾಲಾಗಿದ್ದಾರೆ, ಪ್ರತಿ ಕ್ಷಣವೂ ಕೆಮ್ಮು ಒಬ್ಬಸದ ಗೋಳು ಬದಲಾಗ